ನಮಸ್ಕಾರ ವೀಕ್ಷಕರೇ, ನಾನು ಸುಜಾ ರಘುನಾಥ್. ವೆಲ್ಕಮ್ ಟು ಮೈ ಚಾನಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್, ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ಕು ವೆಟ್ ಕಾಫ್. ಕೆಮ್ಮು 3 ಟೈಪ್ಸ್ ಅಲ್ಲಿ ಇರುತ್ತೆ: ಡ್ರೈ, ಬಾರ್ಕಿಂಗ್ ಮತ್ತೆ ವೆಟ್ ಕಾಫ್. ಈಗ ಡ್ರೈ ಮತ್ತೆ ಬಾರ್ಕಿಂಗ್ ಕಾಫು ನಾನು ಮುಂಚೆನೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ವೀಕ್ಷಕರೇ, ದಯವಿಟ್ಟು ವೀಕ್ಷಿಸಿ. ಇವತ್ತು ನಾವು ವೆಟ್ ಕಾಫ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ವೆಟ್ ಕಾಫ್ ಅಂದರೆ ಏನು? ಯಾರಾದರೂ ಕೆಮ್ಮಿದಾಗ ಈ ಮ್ಯೂಕಸ್ಸು ಇಲ್ಲ ಫ್ಲೆಮ್ ಅಂದರೆ ಕಫ ಅಂತೀವಲ್ಲ, ಅದೇನಾದ್ರು ಈಚೆ ಬಂದರೆ ಇದಕ್ಕೆ ವೆಟ್ ಕಾಫ್ ಅಂತ ಕರಿತೀವಿ. ಇದು ಹೇಗಾಗತ್ತೆ ನೋಡಿ. ವೆಟ್ ಕಾಫು ಯಾವಾಗ ಏನಾದ್ರು ಇನ್ಫ್ಲಮೇಷನ್ ಆದಾಗ ಇಲ್ಲ ಏನಾದರೂ ಇನ್ಫೆಕ್ಷನ್ ಆದಾಗ, ಈಗ ನೋಡಿ ಫ್ಲೂ ಬಂದಾಗ, ನಿಮೋನಿಯಾ ಆದಾಗ, ಆಸ್ತಮಾ ಇರೋರಲ್ಲಿ, ಬ್ರೊಂಕೈಟಿಸ್ ಇರೋರಲ್ಲೆಲ್ಲ ನಾವು ನೋಡ್ತೀವಿ ತುಂಬಾ ವೆಟ್ ಕಾಫ್ ಜಾಸ್ತಿ ಇರುತ್ತೆ ಅವ್ರಿಗೆ. ಈಗ ವೀಕ್ಷಕರೇ, ನಾವು ಈ ವೆಟ್ ಕಾಫ್ನೂ 2 ಭಾಗವಾಗಿ ಮಾಡ್ಬೋದು. ಅಂದ್ರೆ ಅಕ್ಯೂಟ್ ಮತ್ತೆ ಕ್ರಾನಿಕ್. ಈಗ ಎರಡಕ್ಕೂ ಬೇರೆ ಬೇರೆ ಪಾಯಿಂಟ್ಸ್ ಇದೆ ವೀಕ್ಷಕರೇ, ನಾನು ಎರಡಕ್ಕೂ ತಿಳಿಸ್ಕೊಡ್ತೀನಿ. ಈಗ ಅಕ್ಯೂಟ್ ವೆಟ್ ಕಾಫ್ ಅಂದ್ರೆ ಏನು ಒಂದು 2-3 ವೀಕ್ಸ್ ಇದ್ರೆ ಈ ಕಾಫು, ಇದನ್ನ ಅಕ್ಯೂಟ್ ಕಾಫ್ ಅಂತ ಕರಿತೀವಿ. ಇದಕ್ಕೆ ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟು ನಮ್ಮ ಇಂಡೆಕ್ಸ್ ಫಿಂಗರ್, ಸೆಕೆಂಡ್ ಜಾಯಿಂಟ್. ಈ ಜಾಯಿಂಟ್ ಮೇಲ್ಗಡೆನೆ ಕಾರ್ನರ್ ಅಲ್ಲಿ ಬರುತ್ತೆ ಟುವರ್ಡ್ಸ್ ಥಂಬ್. ಇದು ವೀಕ್ಷಕರೇ ಬೈಲ್ಯಾಟ್ರಲ್, ಅಂದ್ರೆ 2 ಕೈಲೂ ಈ ಪಾಯಿಂಟ್ ಇದೆ. ಫಸ್ಟ್ ನಾವಿದನ್ನ ಸ್ಟಿಮ್ಯುಲೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಇದು ವೀಕ್ಷಕರೇ ಸುಮಾರು 6 ರಿಂದ 8 ಗಂಟೆ ಕಾಲ ಪ್ರತಿದಿನ 2 ಕೈಗೂ ಈ ಪಾಯಿಂಟ್ ನ ಹಾಕೋಬೇಕು. ಮತ್ತೆ ವೀಕ್ಷಕರೇ, ಈಗ ಕ್ರಾನಿಕ್ ಕಾಫ್ ಅಂದ್ರೆ ಏನು? ಈಗ ಸುಮಾರು 6 ರಿಂದ 8 ವಾರಗಳಾದ್ರೂ ಈ ಕಾಫ್ ಕಮ್ಮಿನೇ ಆಗೋದಿಲ್ಲ. ಒಂದೊಂದ್ಸತಿ ಈ ಫ್ಲೆಮ್ ಜೊತೆ ನೀವು ಬ್ಲಡ್ ಕೂಡ ನೋಡ್ಬೋದು. ಈ ತರ ಏನಾದ್ರೂ ಕಾಫ್ ಆದಾಗ ವೀಕ್ಷಕರೇ, ನೀವು ಏನ್ ತಿಂದ್ರೂ ಅದು ಫ್ಲೆಮ್ ಆಗಿ ಕನ್ವರ್ಟ್ ಆಗ್ತಾನೆ ಇರುತ್ತೆ. ಸೊ ಈಗ ನಾವು ಆಕ್ಯುಪ್ರೆಷರ್ ಅಲ್ಲಿ ಈ ಫ್ಲೆಮ್ನ ನಾವು ಬಾಡಿಯಿಂದ ಹೇಗೆ ಹೊರಗೆ ಹಾಕಬೇಕು, ಇದಕ್ಕೆ ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟ್ ವೀಕ್ಷಕರೇ ನಮ್ಮ ಪಾಮ್ ಮೇಲೆ, ಈ ಮಿಡಲ್ ಫಿಂಗರ್ ಇದೆಲ್ಲ, ಮಿಡಲ್ ಫಿಂಗರ್ ಸೆಕೆಂಡ್ ಜಾಯಿಂಟ್ ಸ್ವಲ್ಪ ಮೇಲ್ಗಡೆ ಟುವರ್ಡ್ಸ್ ಇಂಡೆಕ್ಸ್ ಫಿಂಗರ್ ಈ ಪಾಯಿಂಟ್ ಇದೆ. ಇದು ಕೂಡ ಬೈಲ್ಯಾಟ್ರಲ್. ಫಸ್ಟ್ ನಾವು ಈ ಪಾಯಿಂಟ್ ನಾನು ಆಕ್ಟಿವೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೊಳ್ಳೋಣ. ಇದು ವೀಕ್ಷಕರೇ ಸುಮಾರು ನಿಮ್ಗೆ 8 ರಿಂದ 10 ಗಂಟೆ ಕಾಲ ಪ್ರತಿದಿನ 2 ಕೈಗೂ ಮ್ಯಾಗ್ನೆಟ್ಸ್ ನ ಹಾಕೋಬೇಕು. ಇದ್ರ ಜೊತೆ ವೀಕ್ಷಕರೇ ನೀವು ಕೆಲವು ಹೋಮ್ ರೆಮಿಡೀಸ್ ನಾನು ಫಾಲೋ ಮಾಡ್ಬೋದು. ಏನಪ್ಪಾ ಅಂತಂದ್ರೆ, ಈ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಇದಲ್ವಾ, ಈಗ ನೀವು ವಾರ್ಮ್ ವಾಟರ್ಗೆ ಸ್ವಲ್ಪ ಸಾಲ್ಟ್ ಆಡ್ ಮಾಡಿ ದಿನಕ್ಕೆ 3 ರಿಂದ 4 ಸತಿ ಗಾಗಲ್ ಮಾಡ್ತಾ ಇದ್ರೆ ಅದು ಕೂಡ ನಿಮ್ಗೆ ತುಂಬಾ ರಿಲೀಫ್ ಕೊಡುತ್ತೆ. ಇದಲ್ಲದೆ ವೀಕ್ಷಕರೇ, ನೀವು ಈ ಬೆಳ್ಳುಳ್ಳಿ ಇದೆ ಅಲ್ವಾ, ಒಂದೇ ಒಂದು ಬೆಳ್ಳುಳ್ಳಿ ತಗೊಂಡು ಅದರ ಜೊತೆ 1 ಸ್ಪೂನ್ ಹನಿನ ಮಿಕ್ಸ್ ಮಾಡಿಕೊಂಡು ಬಾಯಲ್ಲಿ 2 ಒಟ್ಟಿಗೆ ಅಗದಾಗ ಇದು ಕೂಡ ವೀಕ್ಷಕರೇ ತುಂಬಾನೇ ಈ ವೆಟ್ ಕಾಫ್ಗೆ ರಿಲೀಫ್ ಸಿಕ್ಕತ್ತೆ. ಇವತ್ತಿನ ವಿಡಿಯೋ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.